ಸಾಕಿದ್ದಾನೆ ತಾನು ನಡೆದಿರೋ ಕಮಿಷನ್ಸ್ ಆ್ಯಂಡ್ ಕಮಿಷನ್ಸ್ ಅಲ್ಲಿ. ಎರಡನೇದು ಜಯರಾಮ್ ಕಾಲೋನಿಯವ್ರದ್ದು ಡಿಮ್ಯಾಂಡ್, ಅವ್ರಿಗೆ ಸ್ವಂತ ಮನೆ ಕಟ್ಸ್ಕೊಳ್ಬೇಕು, ನಮಗೆ ಸ್ಲಮ್ ಬೋರ್ಡ್ನವರು ನಮಗೆ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಬೇಡ ಅಂತ ಅವ್ರು ಕೇಳ್ಕೊಂಡಿರೋದು ಒಂದು, ಎರಡನೇದು. ಮೂರನೇದು ಎಂ ಪಿ ಫಂಡ್ಸ್ನ ಮಿಸ್ಯೂಸ್ ಮಾಡಿ, ಹರಿಪ್ರಸಾದ್ ಅವರು ಕೊಟ್ಟರು ಎಂ ಪಿ ಫಂಡ್ಸ್ ಮಿಸ್ಯೂಸ್ ಮಾಡಿ. ನಾನು ಫಸ್ಟ್ ಟೈಮ್ ಬೆಂಗಳೂರಿನ ಇತಿಹಾಸದಲ್ಲಿ ನಾನು ಕೇಳಿರೋದು, ಎಲ್ಲಿ ಬಸ್ ಹೋಗದಿರೋ ಜಾಗ ಒಂದು ಬಸ್ ಕಟ್ಸಿರೋದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಅದು ಎಲ್ಲ ಜನಗಳಿಗೆ, ಇಡೀ ಬೆಂಗಳೂರಿಗೆ, ಮಲ್ಲೇಶ್ವರಂಗಿರೋ ಜನಗಳಿಗೆ, ಎಲ್ಲ ವಾಸಿ ನಿವಾಸಿಗಳಿಗೆ, ಅವ್ರಿಗೆಲ್ಲರಿಗೂ ಇದನ್ನ ಅವ್ರ ಮನಸ್ಸಿಗೆ ಅವ್ರ ಗಮನಕ್ಕೆ ತರಬೇಕು ಅಂತ ಈ ಉದ್ದೇಶವಾಗಿ ಇದನ್ನ ಮಾಡ್ತಾ ಇರೋದು. ನಾವು ಇವತ್ತು ಮೊದಲನೇದು ಕೇಳಿರೋದು ಡೆಪ್ಯೂಟಿ ಸಿ ಎಂ ಹತ್ರ ಹೋಗಿ ಕೇಳಿರೋದು, ನಾವು ಇದನ್ನ ಡಿಮಾಲಿಷನ್ ಮಾಡ್ತಾರೆ ಅಂತ ಹೋಗಿದ್ದಾರೆ ಅದನ್ನ ಜಯರಾಮ್ ಕಾಲೋನಿ, ಅದನ್ನ ಫಸ್ಟು ನಿಲ್ಲಿಸ್ರಿ ಅಂತ ಬೆಳಿಗ್ಗೆ ಹೋಗಿ ನಾವು ಡೆಪ್ಯೂಟಿ ಸಿ ಎಂ ಹತ್ರ ಮನವಿ ಪತ್ರ ಕೊಡ್ತೀವಿ, ಅದನ್ನ ನಿಲ್ಲಿಸ್ತೀನಿ, ಅದನ್ನ ನಾನು ಅದರೊಳಗೆ ನಾನು ನೋಡ್ತೀನಿ ಅದರೊಳಗೆ ಏನಿದೆ ಅಂತ. ಇದ್ರದ್ದು ಕೈವಾಡ ಇರೋದು ನಮ್ಮ ಲೋಕಲ್ ಎಮ್ ಎಲ್ ಎ ಅವರು, ಅದನ್ನ ನಿಲ್ಲಿಸ್ಬೇಕು ಅಂತ ನಾವು ಡೆಪ್ಯೂಟಿ ಸಿ ಎಂ ಹತ್ರ ಹೋಗಿ ಅಲ್ಲಿರೋ ನಿವಾಸಿಗಳನ್ನ ಕೇಳಿದ್ದಾರೆ. ಎಮ್ ಎಲ್ ಎನೇ ಇವ್ರದ್ದು ಇದಕ್ಕೆ ಜಯರಾಮ್ ಕಾಲೋನಿಗೆ ಬಂದು ಅವ್ರೇನು ಹೇಳಿದ್ದಾರೆ, ನಾನು ಕಟ್ಸ್ತೀನಿ, ಒಂದಷ್ಟು ಜನ ಕೇಳ್ತಾ ಇದ್ದಾರೆ. ಇದರೊಳಗೆ ನಾವು ನಮ್ಮ ಹತ್ರ ಪತ್ರ ಇದೆ, ಔಟ್ ಆಫ್ ದ 257 ಪೀಪಲ್ 30 ಜನ ಮಾತ್ರ ಕೇಳ್ತಾ ಇರೋದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್. ಇನ್ನು ಮಿಕ್ಕಿದವರೆಲ್ಲ ಹೇಳ್ತಾ ಇರೋದು ನಮಗೆ ನಮ್ಮ ಮನೆ ಕೊಟ್ಬಿಟ್ಟು ನಾವೇ ಕಟ್ಟಿಸ್ತೀವಿ ಅಂತ. ಇದು ಅವ್ರಿಗೂ ಗೊತ್ತಿದೆ, ಡೆಪ್ಯೂಟಿ ಸಿ ಎಂ ಅವ್ರಿಗೂ ಗೊತ್ತಿದೆ, ಅದು ಸ್ಟಿಲ್. ಆಮೇಲೆ ನಾನೇ ಖುದ್ದಾಗಿ ವಿಧಾನಸೌಧಕ್ಕೆ ಹೋಗಿ ನಮ್ಮ ಯು ಟಿ ಕಾಲೇಜಿರೋರು ಆಮೇಲೆ ಸಿ ಎಮ್ ಅವ್ರ ಆಫೀಸ್ಗೆ ಹೋಗಿ ಅವತ್ತು ಡಿಮಾಲಿಷನ್ ಮಾಡೋ ದಿನ ನಾನೇ ಹೋಗಿ ಅವ್ರಿಗೆ ಕೇಳಿದ್ಮೇಲೆ ಅವರಲ್ಲಿ ಫೋನ್ ಮಾಡಿ ಅಲ್ಲಿರೋ ಪೊಲೀಸ್ನವ್ರು ಹೇಳಿ ಅದನ್ನ ನಿಲ್ಲಿಸಿ ಸ್ಲಮ್ ಬೋರ್ಡ್ನವ್ರು ಫೋನ್ ಮಾಡಿ ಅವತ್ತು ನಿಲ್ಲಿಸ್ತು ಡಿಮಾಲಿಷನ್. ಇದು ಹೋರಾಟ ನಡೀತಾ ಇರೋದು ಇವಾಗ, ನಮ್ಮ ಸರ್ಕಾರ ಇದೆ ಗೊತ್ತು ನನಗೆ, ಆದರೂ ಸಹ ಇದು ಲೋಕಲ್ ಎಮ್ ಎಲ್ ಎ ಮಾಡ್ತಾರೆ ತಪ್ಪು. ದಿಸ್ ಇಸ್ ವಾಟ್ ಐ ಆಮ್ ಸೇಯಿಂಗ್. ಅವರು ಲೋಕಲ್ ಎಮ್ ಎಲ್ ಎ ಅವರು ನಿಜವಾಗಿ ಜನಗಳ ಪರವಾಗಿದ್ದರೆ ಅವರು ಇವ್ರ ಪರವಾಗಿ ಮಾತಾಡಬೇಕು ಒಂದು. ಎರಡನೇದು ಸ್ಯಾಂಕಿ ಟ್ಯಾಂಕಿ, ಇವಾಗ ನೀವು ಅಲ್ಲಿ ಒಬ್ಬರು ರೆಸಿಡೆಂಟ್ಸ್ ಅವ್ರ ಮನೆ ಫ್ಲಡ್ ಆಗ್ತಾ ಇದೆ, ಯಾಕೆಂದರೆ ಲೆವೆಲ್ ರೇಸ್ ಮಾಡಿದ್ದಾರೆ. ಅವರಿಗೆ ಆರೋಪ ಮಾಡಿದರೆ ಸ್ಪಷ್ಟವಾಗಿ ಇದನ್ನ ರೇಸ್ ಮಾಡಿರೋದು ಯಾಕಂದರೆ ನಮ್ಮ ಮನೆಯನ್ನು ಒಡ್ಕೊಳ್ಳೋಕ್ಕೆ ಯಾರೋ ರಿಯಲ್ ಎಸ್ಟೇಟ್ ಮಾಫಿ ಅನ್ನೋರು. ಇದನ್ನ ಇವರಿಗೆ ಅವ್ರು ಹೋಗಿ ನಮ್ಮ ಎಮ್ ಎಲ್ ಎ ಅವ್ರಿಗೆ ಸಾಹೇಬರಿಗೆ ಇದನ್ನ ಗಮನಕ್ಕೆ ತಂದಿದ್ದಾರೆ, ಅದು ವಿಚಾರ ಏನೂ ಮಾಡಿಲ್ಲ. ಅವರು ಪಾಪ ಸುಪ್ರೀಂ ಕೋರ್ಟ್ನಾಗ ಹೋಗಿ ಅಲ್ಲಿಂದ ತೊಗೊಂಬಂದಿದ್ದಾರೆ. ಇನ್ಸ್ಪೈಟ್ ಆಫ್ ದಟ್ 10 ವರ್ಷದಿಂದ ನಡೀತಾ ಇರೋದು ಈ ಕತೆ, ಆದರೆ ಅದರೊಳಗೆ ದೇರ್ ಇಸ್ ಸಮಥಿಂಗ್ ಎಲ್ಸ್ ಗೋಯಿಂಗ್ ಆನ್. ಅದ್ರ ಪಕ್ಕದಲ್ಲಿ ಫಾರೆಸ್ಟ್ ಲ್ಯಾಂಡ್ ಇದೆ, 7 ಎಕರೆ ಫಾರೆಸ್ಟ್ ಲ್ಯಾಂಡ್ ಇದೆ. ಎಸ್ ಇಟ್ ಇಸ್ ದ ಸುಪ್ರೀಂ ಕೋರ್ಟ್, ನಾನು ಅದು ವಿಚಾರ ಜಾಸ್ತಿ ಹೇಳೋಕ್ಕಾಗಲ್ಲ, ಸುಪ್ರೀಂ ಕೋರ್ಟ್ ಸಬ್ ಜೂಡಿಸ್ ಆಗ್ತದೆ ನಾನು ಹೇಳೋಕ್ಕಾಗಲ್ಲ. ಆದರೆ ನಮ್ದು ಇಷ್ಟೇನೇ, ನೀವು ಎಮ್ ಎಲ್ ಎ ಆಗಿರಲಿ ಅಲ್ಲಿ, ನೀವು ಫಾರೆಸ್ಟ್ ಮೇಲೆ ಅಷ್ಟೊಂದು ನೀವು ಹೇಳ್ತೀರಾ, ನಾವು ಬಿ ಜೆ ಪಿನವರು, ನಾವು ಫಾರೆಸ್ಟು ಜನ ನಮ್ಮ ದೇಶನ ಕಾಪಾಡ್ತೀವಿ ಅಂತ ಹೇಳ್ತಾರೆ. ಇಸ್ ದಿಸ್ ಈ ಥರ ದೇಶ ಕಾಪಾಡೋದು? ಇಸ್ ದಿಸ್ ದ ವೇ? ದಿಸ್ ಇಸ್ ಮೈ ಪಾಯಿಂಟ್. ಥ್ಯಾಂಕ್ ಯು.